ಬಿಡಲ್ಲ, ಹೊಡೆದಾಡ್ಬೇಕು, ನಂದೇವ ಅಂತೀಯ. ಈಗ್ಲೇ ಇವಾಗ್ಲೇ ಡಿಸೈಡ್ ಆಗೋಗ್ಲಿ. ಊರುಗಳ ನಡುವೆಲ್ಲ, ಗುಂಪುಗಳ ನಡುವೆಲ್ಲ ನನ್ನ ನಿನ್ನ ಮಧ್ಯೆ ಮಾತ್ರ ಬಾ. ಹುಲಿ ಸಾಕಿದೀನಿ ಅಂತ ಯಾವಾಗ್ಲೂ ಶೋ ಕೊಡ್ತಾ ಇರ್ತಲ್ಲ. ಸಿಂಹ ಬೇಟೆ. ಸ್ವರ್ಗದಲ್ಲಿ ಶಿವನವ, ನರಕದಲ್ಲಿ ಯಮನವ, ಭೂಲೋಕದಲ್ಲಿ ವೀರನ್ ಗೌಡ್ರದೇ ಹವಾ. ಎಮ್ಮೆಲ್ಲಿ ಸಾಬಿ ವೀರನ್ ಗೌಡ್ರಿಗೆ ಜೈವಾಗಲೇ. ಎಮ್ಮೆಲ್ಲಿ ಸಾಬಿ ವೀರನ್ ಗೌಡ್ರಿಗೆ ಜೈವಾಗಲೇ. ದಪ ದಪ ದಪಂಗ ಎಮ್ಮೆಲ್ಲ ಪಂಗ ದಪ ದಪ ದಪಂಗ ಎಮ್ಮೆಲ್ಲ ಪಂಗ. ಜೈವಾಗಲೇ. ಸೀತಾಪತಿ, ಅಂದು ಆ ಶಶಿಧರನ ಕಿವಿಯಲ್ಲಿ ಊದಿದ ಪ್ಲಾನ್ ಏನಾಯ್ತು? ನೀವು ಹೋಗಿ ಹೇಳಿದಟ್ಟ ತಡ ಅವ್ರ ಮನಿ ಅನ್ನೋದು ಬೆಂಕಿ ಎತ್ತಿ ದಗ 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 ಉರಿಯಾಕತೈತಿ. ನೀರ್ ಹಾಕಿದ್ರು ಆರುವುದಿಲ್ಲ, ಬೇರ್ ಹಾಕಿದ್ರು ಆರುವುದಿಲ್ಲ. ಹತ್ತಿ ಬೆಂಕಿ ಊರ್ಲೇಬೇಕು ಸೀತಾಪತಿ. ಅಂದು ಆ ಬಡ ಬಿಕಾರಿ ಬೀರ ನನಗ ಮಾತನಾಡಿದರೆ ಆ ಹೊತ್ತಿದ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಈಗನಾದ್ರೂ ಹೇಳಿ ಗೌಡ್ರಿ, ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ಅವನೇ ರಣಧೀರನಾದರೂ ಸರಿ, ಅವನ ದರನೇ ಎಳೆದು ತಂದು ನಿಮ್ಮ ಪವಿತ್ರ ಪದಕ್ಕೆ ಕಡೆದು ಹಾಕುವುದ ನನ್ನ ಕೆಲಸ. ನೀ ಯಾಕೆ ಅವ್ರ ಕೈ ಹೊಲಸ ಮಾಡ್ಕೋತಿಲ್ಲ? ಈಗ ತಾನ ಬೆಂಕಿ ಎತ್ತಿ ಉರಿಯಾಕತೈತೆ. ಸೀತಾಪತಿ, ಹಿಂದೆ ಮುಂದೆ ಅನ್ನುವ ಮಾತು ಬೇಡ ಸೀತಾಪತಿ. ಈ ವೀರನಗೌಡ ಒಮ್ಮೆ ಕಣ್ಣಿಟ್ರೆ ಅವನ ತಲೆ ತೆಗೆದೇ ಬಿಡಲಾರೆ. ಈ ವೀರನಗೌಡ ಒಂದು ಸತೆ ವಿಧಾನಸೌಧದಲ್ಲಿ ಗುಡುಗಿದ್ದಾರೆ. ಈ ಸದನವೇ ಗಡ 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 ಅಂತ ನಡುಗುತ್ತಿರುವಾಗ ಈ ವೀರನಗೌಡ ಒಂದು ಸರಿ ರಸ್ತೆ ಮೇಲೆ ಹೊರಟ್ರೆ ಸಾಲುಗಿ ಸಾಲು ನಿಂತು ಜನ ಕೈ ಮುಗಿತಿರುವಾಗ ಏಕಚಿತ ಒಬ್ಬ ಬಡವ ಅನಾಥನ ಮಗ ಎದುರಾಗಿ ನಿಂತಿದ್ದಾನ ಅಂದ್ರೆ ಅವನ ಸಮಾಧಿ ಮಾಡದೆ ಬಿಡಲಾರೆ. ನಾವು ಎಲ್ಲಾ ಬರೋಬ್ಬರನ್ನ ಒಪ್ಕೊಂಡಿದ್ದ. ನೀವು ನಿಮ್ ತಗ್ಗಿನ ಲಗ್ನ ಮಾಡಿಕೊಟ್ರೆ ಜಟ ಕಡಿತಲ್ಲ ಯಾವಾರ. ನೋಡು ಸೀತಾಪತಿ, ಆ ಕೆಲಸ ಈಗ ತಕ್ಷಣನೇ ಮಾಡ್ಬಿಡೋಣ. ನೀವಷ್ಟು ಹೂ ಅಂದ್ರೆ ಸಾಕ, ಬೆಂಡ್ ಬಾಜೆ ಊದಿಸಿ ಬಿಡುದೀಗ. ನೋಡಿ ಗೌಡ್ರಿ, ಇವತ್ತೇ ಆ ಶಶಿನ ಕರೆ ತರ್ತೀನಿ. ಸೀತಾಪತಿ, ಇತ್ರ ಇರಬೇಕೋ ನಿನ್ನಂತ ಕಳ್ಳನರಿ ಬಟ್ಟಿ ಹಂಗ. ಹಾ ಆಯ್ತು ಬರ್ರಿ, ಮುಗಿಸ್ ಎಲ್ಲ ಬರೋಬ್ಬರಿ ಮಾಡ್ತೀನಿ ಬರ್ರಿ ಎಲ್ಲ.